ನಮಸ್ಕಾರ ಸ್ನೇಹಿತರೆ, ವಿಶ್ರ ಬ್ಲಾಗ್ಸ್ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ಬ್ಲಾಗ್ ಅನ್ನ ನಾನು ಸಂಜೆ ಕಾಫಿ ಜೊತೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕಾಫಿ ಕುಡಿತಾ ಕುಡಿತಾ ನಿಮ್ ಜೊತೆಗೂ ಕೂಡ ಮಾತಾಡಬಹುದು ಅಂತ, ಯಾಕೆಂದ್ರೆ ತುಂಬಾ ದಿನ ಆಗಿತ್ತು ನನ್ನ ಮಕ್ಕಳಿರುವಾಗ ಬ್ಲಾಗೇ ಮಾಡಿಲ್ಲ. ಸೊ ಸಮಟೈಮ್ಸ್ ಹೇಗೆ ಅಂದ್ರೆ ಲೈಕ್ ಡೈಲಿ ಲೈಫ್ ಬ್ಲಾಗಿಂಗ್ ಅನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಇಬ್ರಿಗೂ ಕೂಡ ಹಾಲು ಕುಡ್ದು ಮುಗ್ದಾಯ್ತು. ಇವಾಗ ನಾನ್ ಕಾಫಿ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಜೊತೆ ಜೊತೆಗೆ ನಿಮ್ ಜೊತೆಗೂ ಕೂಡ ಮಾತಾಡ್ಕೊಂಡು ಕಾಫಿ ಕುಡಿಬಹುದು ಅಂತ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ತುಂಬಾ ದಿನ ಆಗಿತ್ತಲ್ವಾ ಕ್ಯಾಶುವಲ್ ಆಗಿ ಮಾತಾಡ್ಕೊಂಡು ಬ್ಲಾಗ್ ಮಾಡಿದೆ. ನಿಜ ನಾನು ಈ ತರ ಬ್ಲಾಗ್ಸ್ ತುಂಬಾ ಎಂಜಾಯ್ ಮಾಡ್ತೀನಿ. ಒಂಥರ ರೆಗ್ಯುಲರ್ ಏನು ಡೈಲಿ ಲೈಫ್ ಕ್ಯಾಶುವಲ್ ಆಗಿ ಮಾತಾಡ್ಕೊಂಡು ಆರಾಮಾಗಿ ಏನೋ ಫ್ರೆಂಡ್ಸ್ ತರ ಇದ್ರೆ ನಿಜಕ್ಕೂ ಕೂಡ ನಂಗೆ ಖುಷಿ ಆಗುತ್ತೆ. ಸುಮ್ಮನೆ ಕೂತು ಯಾವುದೋ ವಿಷಯ ಮಾತಾಡೋದಕ್ಕಿಂತ ಜಾಸ್ತಿ ನನಗೆ ಕಾಫಿ ಎಷ್ಟು ಬಿಸಿ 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 ಕಾಫಿ ಅಂತ. ನೀವು ನಿಮ್ದೆಲ್ಲ ಕಾಫಿ ಟೇಸ್ಟ್ ಹೇಗಿರುತ್ತೆ? ನನಗೆ ಕಾಫಿ ಯಾವಾಗಲೂ ಶುಗರ್ ಸ್ವಲ್ಪ ಲೈಟ್ ಆಗಿರಬೇಕು, ತುಂಬ ಸ್ಟ್ರಾಂಗ್ ಅಲ್ಲ, ಒಂದು ಮೀಡಿಯಂ ಸ್ಟ್ರಾಂಗ್ ಅಲ್ಲಿ ಸ್ವಲ್ಪ ಕಡಿಮೆ ಶುಗರ್ ಹಾಕಿ ಕಾಫಿ ಮಾಡಿದ್ರೆ ನನಗೆ ಯಾವಾಗಲೂ ಕೂಡ ಇಷ್ಟ ಆಗುತ್ತೆ ಜಾಸ್ತಿ. ಪಾತ್ರೆ ಎಲ್ಲ ತೊಳೆದು ಮುಗೀತು. ಪಾತ್ರೆ ಎಲ್ಲ ತೊಳೆದಿನ ಸಂಜೆ ಕೆಲಸ ಸ್ಟಾರ್ಟ್ ಮಾಡೋದು, ನಾನು ಕಾಫಿ ಮಾಡಕ್ಕೆ ಸ್ಟಾರ್ಟ್ ಮಾಡೋವಾಗ ನೋಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಮುಗಿಸಿ ಕಾಫಿ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದ್ರೆ ಕಾಫಿ ಕುಡಿಯೋಷ್ಟೊತ್ತಿಗೆ ಸಿಂಕ್ ಫುಲ್ ಪಾತ್ರೆ ತುಂಬಿಕೊಂಡಿರಬಾರ್ದು ಅಂತ. ಇನ್ನು ಕಾಫಿ ಮಾಡಿದ ಒಂದು ಪಾತ್ರೆ ತೊಳೆದ್ಬಿಟ್ರೆ ಸಂಜೆ ಕೆಲಸ ಪಾತ್ರೆ ತೊಳೆಯೋ ಕೆಲಸ ಎಲ್ಲಾನು ಮುಗೀತು. ಫಸ್ಟ್ ಇವಾಗ ಬಿಸಿ ಬಿಸಿ ಕಾಫಿ ಕುಡಿಯೋಣ ಬನ್ನಿ, ಹಾಗೆ ಜೊತೆಗೆ ಮಾತಾಡಿಕೊಂಡು. ಯಾಕೆಂದ್ರೆ ಇವತ್ತು ರವಿಶ್ಗೆ ಎಕ್ಸಾಮ್ ಕೂಡ ಮುಗೀತು, ಟೆಸ್ಟ್ ಏನ್ ನಡೀತಾ ಇತ್ತು. 31ಗೆ ಟೆಸ್ಟ್ ಸ್ಟಾರ್ಟ್ ಆಗಿದ್ದು, ಇಷ್ಟು ದಿನ ಪಾಪ ಟೆಸ್ಟ್ ಟೆಸ್ಟ್ ಅನ್ಕೊಂಡು ಫುಲ್ ಬಿಸಿ ಇದ್ದ. ಇವತ್ತೊಂದು ಟೆಸ್ಟ್ ಮುಗಿದೆ, ನೋಡ್ಬೇಕು ನೆಕ್ಸ್ಟ್ ಇವಾಗ ಇನ್ ಏನು ಪ್ಲಾನ್ಸ್ ಒಂದು ಓದೋದು ಅನ್ನೋದು ಎಲ್ಲ ಕೂಡ ಪ್ಲಾನ್ ಆಗ್ಬೇಕು. ಹಾಗೆ ನೋಡೋಣ ಹೇಗೋಗತ್ತೆ ದಿನ ಇವತ್ತು ಅಂತ. ಕಾಫಿ ಆಯ್ತು, ಇವಾಗ ನೆಕ್ಸ್ಟ್ ರವೀಶ್ಗೆ ಏನು ಕ್ಲಾಸಸ್ ಸ್ಟಾರ್ಟು. ಜಸ್ಟ್ ಏನಂದ್ರೆ ಪಾಪ ಏನು ಟೆಸ್ಟ್ ಮುಗೀತು, ಇವತ್ತು ಒಂದಿನ ಕೂಡ ಬ್ರೇಕ್ ಕೊಡು ಅಂತ ಅವ್ನು ನಿಜಕ್ಕೂ ಕೂಡ ಕೇಳಿದ. ಪಾಪ ನೆಕ್ಸ್ಟ್ ಅಸೆಸ್ಮೆಂಟ್ ಬಿಟ್ಟು ಆದ್ ಬಿಟ್ಟು ನೆಕ್ಸ್ಟ್ ಅಸೆಸ್ಮೆಂಟ್ ಬರುವಂತ ಹಿಂದಿ ಲೆಸನ್ಸ್ ಯಾವ್ದೆಲ್ಲ ಪಾಠ ಆಗಿದೆಯೋ ಅದನ್ನ ಎಕ್ಸ್ಪ್ಲೇನ್ ಮಾಡು ಅಂತ ಕೇಳ್ದ. ಅವನಷ್ಟು ಕೇಳಿದ ಮೇಲೆ ನಾನಂತೂ ಎಕ್ಸ್ಪ್ಲೇನ್ ಮಾಡದೇ ಇರಕ್ಕಂತೂ ಚಾನ್ಸೇ ಇಲ್ಲ. ಖಂಡಿತ ಕೂಡ ಮಾಡೇ ಮಾಡ್ತೀನಿ ಸಿಕ್ಕಿರೋದೆ ಚಾನ್ಸು ಅಂತ. ಹಾಗೆ ಶಿಷ್ಯರನ್ನು ಕೂಡ ನೋಡಿ, ಅಣ್ಣನ ಜೊತೆಗೆ ಅವನನ್ನು ಕೂಡ ನಾನು ಓದ್ಸೋದಕ್ಕೆ ಬರ್ಸೋದಕ್ಕೆ ಕೂರಿಸ್ತೀನಿ. ಅವನೇನಂದ್ರೆ ಬರೆಯೋದಕ್ಕೆ ಕೂರೋದಕ್ಕಿಂತ ಮುಂಚೆನೆ ಅನೌನ್ಸ್ ಮಾಡಿದಾನೆ, ಬರೀ 5 ನಿಮಿಷ ನಾನು ಬರೆಯೋದು ಅಂತ. ಅಷ್ಟು ಅವನನ್ನ ಕನ್ವಿನ್ಸ್ ಮಾಡಿ ಪಟಾಯಿಸಿ ಕೂರಿಸಿ ಬರ್ಸೋದಿದೆಯಲ್ಲ, ನಿಜಕ್ಕೂ ಕೂಡ ತಾಳ್ಮೆ ತುಂಬಾನೇ ಬೇಕು. ಮಕ್ಳಿಗೆ ಕಲಿಸೋವಾಗ ಅಮ್ಮಂದ್ರಿಗೆ ಎಷ್ಟು ತಾಳ್ಮೆ ಇದ್ರು ಸಾಲದು ಅಂತಾನೆ ಅನ್ಬೋದು. ಫಸ್ಟ್ ಇವ್ರು ಓದಿಸಿ ಬರ್ಸಿ ಎಲ್ಲ ಮುಗಿಸ್ಬರ್ತೀನಿ. ಹಾಗೆ ನೀವುಗಳು ಕೂಡ ಅಷ್ಟೇ, ಟೆಸ್ಟ್ ಮುಗೀತಿದ್ದಂಗೆ ಮಕ್ಕಳನ್ನ ಒಂದೇ ಸಮ ನೆಕ್ಸ್ಟ್ ಅಸೆಸ್ಮೆಂಟ್ ಬರೋವರೆಗೂ ಕೂಡ ಹಾಗೇನೆ ಬಿಟ್ಬಿಡ್ಬಾರ್ದು. ಜಸ್ಟ್ ಏನಂದ್ರೆ ಆಗಿಂದ ಆದಾಗೆ ಆದಂಗೆ ನೀವು ಮುಗಿಸ್ಕೊಳ್ತಾ ಹೋಗ್ತಾ ಇದ್ರೆ ಅಟ್ಲೀಸ್ಟ್ ಅವ್ರನ್ನ ದಿನದಲ್ಲಿ ಒಂದು ಟೆಸ್ಟ್ ಇದೆಯೋ ಬಿಟ್ಟಿದ್ಯೋ ಬೇಡ, ದಿನದಲ್ಲಿ ಅಟ್ಲೀಸ್ಟ್ ಒಂದು 1.5 ಗಂಟೆ 3/4 ಗಂಟೆ ಕೂತು ಓದೋ ಅಭ್ಯಾಸನ ಮಾಡಿಸ್ಲೇಬೇಕು. ಇಲ್ಲ ಶಿಷ್ಯದೃಷ್ಟಿಕ್ ಅವ್ರು ಅಂದ್ರೆ ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಸದ್ಯ ಸ್ಟಾರ್ಟಿಂಗ್ ಅಲ್ಲಿ ಕೂರಿಸಿದ್ರು ಸಾಕು, ಕೂತು ಸಂಜೆ ಕೂತು ಓದೋ ಅಭ್ಯಾಸ ಮಕ್ಕಳಿಗೆ ಆಗ್ಲೇಬೇಕು. ಒಂದೇ ಸರಿ ನೀವು ಆಮೇಲೆ ಕೂರಿಸ್ಕೊಂಡು ದೊಡ್ಡ ಸ್ಟ್ಯಾಂಡರ್ಡ್ ಬಂದ್ಮೇಲೆ ಕೂರಿಸ್ತೀನಿ ಅಂದ್ರೆ ಖಂಡಿತ ಕೂರಲ್ಲ. ಪ್ರತಿ ದಿನ ಮಕ್ಕಳಿಗೆ ಸಂಜೆ ಒಂದು 1.5 ಗಂಟೆನೋ 3/4 ಗಂಟೆನೋ ಕೂತು ಓದೋ ಅಭ್ಯಾಸ ನಾವು ಖಂಡಿತವಾಗಿ ಕೂಡ ಮಾಡಲೇಬೇಕು. ಯಾವುದೇ ದಿನ ಆಗ್ಲಿ, ಊಟ ತಿಂಡಿ ಹೇಗೆ ಒಂದು ರೂಟೀನು, ಅದೇ ಥರನೇ ಓದೋದು ಕೂಡ ಒಂದು ರೂಟೀನಲ್ಲಿ ಸೆಟ್ ಆಗೋಗ್ಬೇಕು. ಓದೋದೊಂದು ಬೇರೆ ದೊಡ್ಡ ಕೆಲಸ ಅನ್ನೋ ಥರ ಅವ್ರಿಗೆ ಎಲ್ಲೂ ನಾವು ಫೀಲೇ ಮಾಡಬಾರ್ದು. ಎಲ್ಲ ಹೇಗೆ ಮಾಡ್ತೀವೋ ಅದು ಒಂದು ಇದೇ ದಿನದ್ದೇ ಪಾರ್ಟ್ ಆಫ್ ಲೈಫ್ ಅನ್ನೋ ಥರ ಸೆಟ್ ಮಾಡಿಬಿಟ್ರೆ ಖಂಡಿತವಾಗಿ ಕೂಡ ಅವ್ರಿಗೂ ಕೂಡ ಬೇಜಾರಾಗಲ್ಲ. ಸೊ ಕಾಯ್ತಾ ಇದ್ದಾನೆ ರವೀಶ್ ಅಲ್ಲಿ. ಇವಾಗ ಅವನಿಗೆ ಓದ್ಸೋದು ಬಂತು ಹೇಗೋ ಹಾಗೆ ಆಗುತ್ತೆ. ಅದ್ರ ಜೊತೆಗೆ ನೋಡಿ ಚಾಪೆ ಹಾಕೊಂಡು ಇಲ್ಲಿ ಮಲ್ಕೊಂಡೆಲ್ಲ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಶಿಶಿನ್ ಟೇಬಲ್ ಅಲ್ಲಿ ಟೇಬಲ್ ಎಲ್ಲ ಹಾಕೊಂಡ್ ಬರೀಕಲ್ಲ, ಮಲ್ಕೊಂಡ್ ಬರೀತಾರ ಯಾರಾದ್ರು ಬುಕ್ ಮೇಲೆ ಅನ್ಕೋತ. ಏನ್ ಬರೀತಾ ಇವತ್ತು? ಲೆವೆನ್ ಟ್ವೆಲ್ ಬರೀತ್ಯಾ? ಎಲ್ಲ ಸೌಂಡ್ಸ್ ಬರೀತೀಯಾ? ಲೆಟರ್ಸ್ ಎ ಬಿ ಸಿ ಡಿ ಅವನು ಸೌಂಡ್ಸ್ ಅಂತ ಇದ್ದಾನೆ. ಸರಿ, ನಾನು ರವಿಷ್ಣು ಓದ್ಸ್ ಬಂದ್ಬಿಟ್ಟು ಆಮೇಲೆ ನಿಮ್ ಜೊತೆ ಮಾತಾಡ್ತೀನಿ. खेल खेल में पौधों या फूलों का
ಉಖಾಡ್ನಾ ಅಪ್ನಾ ಹೀ ಆನು ಕರ್ನಾ ಹೈ. ಆಟಾಡ್ತಾ ಆಟಾಡ್ತಾ ಹೂ ಗಿಡಗಳನ್ನ ಕೀಳುದು. ಉಖಾಡ್ನಾ ಅಪ್ನಾ ಹೀ ಆಹಿತ್ ಕರ್ನಾ ಹೈ ಅಂದ್ರೆ ಅಪ್ನಾ ಹೀ ಆಹಿತ್ ಅಂದ್ರೆ ನಮಗ್ ನಾವೇ ಕೆಟ್ಟದ್ ಮಾಡ್ಕೊಂಡಂತೆ. ಆಟ ಆಡ್ತಾ ಆಟಾಡ್ತಾ ಕೆಲವ್ರು ಗಿಡ ಕೀಳುದು ಹೂ ಕೀಳುದು ಎಲ್ಲ ಅಭ್ಯಾಸ ಇರುತ್ತಲ್ಲ, ಅದಕ್ ಮಾಡೋದ್ರಿಂದ ನಮಗ್ ನಾವೇ ಕೆಟ್ಟದ್ ಮಾಡ್ಕೊಂಡಂಗೆ ಇದೆ. ಅಂತ ಮಕ್ಕಳು ಹೋಮ್ ವರ್ಕ್ ಎಲ್ಲ ಮುಗೀತು. ಇವತ್ತು ನಮ್ಮ ಶಿಶಿರ್ ಕೂಡ ಜಾಯ್ನ್ ಆಗಿದ್ದಾನೆ, ನಂಬರ್ಸ್ ಬರ್ತಿದ್ದಾನೆ, ಹಾಗೆ ಲೆಟರ್ಸ್ ಬರ್ತಿದ್ದಾನೆ, ಜೊತೆಗೆ 1 to 100 ವರ್ಗು ಕೌಂಟಿಂಗ್ ಕೂಡ ಮಾಡ್ದ, ಖುಷಿಯಾಗೋಯ್ತು. ಹಾಗೆ ರವಿಷ್ಣು ಕೂಡ ಅಷ್ಟೇ, ಎರಡ್ ಲೆಸನ್ ಎಕ್ಸ್ಪ್ಲೈನ್ ಮಾಡ್ಕೊಂಡ. ಇವಾಗ ಅವನ್ ಫ್ರೆಂಡ್ ನಿಶ್ಚಲ್ ಮನೆಗೆ ಕರೆದಿದ್ದಾರೆ, ಬನ್ನಿ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗಿ, ಮಕ್ಕಳೆಲ್ಲ ಶಟ್ಲ್ ಆಟ ಆಡ್ತಿದ್ದಾರೆ ಅಂತ. ಪಾಪ ಇಷ್ಟು ಓದಿದ್ದಾರೆ, ಎಕ್ಸಾಮ್ ಎಲ್ಲ ಮುಗಿದಿದೆ, ಅವ್ರಿಗೂ ಕೂಡ ಒಂದ್ ಚೇಂಜಸ್ ಇರ್ಲಿ ಅಂತ. ಸರಿ ಅಂತ ಹೇಗೂ ಪಕ್ಕದ ರೋಡಲ್ಲೇನೆ ಕರ್ಕೊಂಡು ಹೋಗ್ತೀನಿ, ಒಂದ್ ಅರ್ಧ ಗಂಟೆ ಅವ್ರ ಮನೇಲಿ ಇಬ್ರು ಆಟ ಆಡಿಸ್ಕೊಂಡು ಕರ್ಕೊಂಡ್ ಬರ್ತೀನಿ. ನನ್ಗೂ ಒಂದು ಟೈಮ್ ಪಾಸ್ ಅನ್ಸುತ್ತೆ, ಒಂಥರ ಚೇಂಜ್ ಅನ್ಸುತ್ತೆ ಟೈಮ್ ಪಾಸ್ ಅನ್ನೋದಕ್ಕಿಂತ. ನಾವುಗಳು ಕೂಡ ಬೇರೆಯವ್ರ ಜೊತೆಗೆ ಮಾತಾಡಿದ್ರೆ ಒಂದ್ ಸ್ವಲ್ಪ ಹೊತ್ತು ಫ್ರೆಶ್ ಆಗುತ್ತೆ, ಹಾಗೆ ಮಗುಗೂ ಕೂಡ ಅವ್ರ ಕ್ಲಾಸ್ಮೇಟ್ಸ್ ಗಳ ಜೊತೆಗೆ ಆಟ ಆಡಿ ಖುಷಿ ಆಗುತ್ತೆ. ಎಷ್ಟೇ ಅಂದ್ರೂ ಮನೇಲಿ ಅವ್ರಿಬ್ರು ಯಾವಾಗ್ಲೂ ಆಡ್ತಾನೆ ಇರ್ತಾರೆ, ಯಾರಾದ್ರೂ ಒಬ್ರು ಎಕ್ಸ್ಟ್ರಾ ಆಟ ಆಡಕ್ ಸಿಗ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಅವ್ರಿಗೂ ಖುಷಿ ಆಗುತ್ತೆ. ಹಾಗಾಗಿ ಒಂದ್ 5 ಅನ್ನ ಕರ್ಕೊಂಡು ಬರ್ತೀನಿ, ನೋಡೋಣ ಆಮೇಲೆ ದಿನ ಹೇಗ್ ಹೋಗತ್ತೆ. ನಾ ಯೋಚನೆ ಮಾಡೋ ಅಗತ್ಯ ಏನಿಲ್ಲ, ಯಾಕಂದ್ರೆ ಆಸ್ ಯೂಶುವಲ್ ಈವ್ನಿಂಗ್ ಹೇಗ್ ಹೋಗುತ್ತೋ ಹಾಗೇನೆ ಹೋಗತ್ತೆ. ನಿಶ್ಚಲ್ ಮನೆಗೆ ಹೋಗಿ ವಾಪಸ್ ಬಂದ್ವಿ ನಾವು, ಹಾಗೆ ಲೈಬ್ರರಿ ಶಿಶಿರ್ಗೆ ಅವ್ರ ಮನೇಲಿ ಲೈಬ್ರರಿ ಮಾಡ್ಕೊಂಡ್ಬಿಟ್ಟ. ಆಕ್ಚುಲಿ ನೋಡಿ ಕಾರ್ಡ್ ಬೇರೆ ತೋರಿಸು ಶಿಶಿರ್, ಸೂಪರ್ ಅಲ್ಲ. ಆಕ್ಚುಲಿ ರೂಪನ್ ಮನೇಲೂ ಕೂಡ, ನನ್ನ ಫ್ರೆಂಡ್ ರೂಪ ಅವರು, ಅವ್ರ ಮನೇಲೂ ಕೂಡ ಬುಕ್ಸ್ ಗಳು ಸುಮಾರು ಇತ್ತು. ಹಾಗಾಗಿ ಶಿಶಿರ್ಗೆ ಲೈಬ್ರರಿ ಕಾರ್ಡ್ ಅವನು ಮೆಂಬರ್ಶಿಪ್ ಮಾಡಿರ್ಲಿಲ್ಲ. ಈ ಬುಕ್ಸ್ ಗಳನ್ನೆಲ್ಲ ಮುಗಿಯೋಷ್ಟೊತ್ತಿಗೆ ಎಲ್ಲ ಚಿಕ್ಕ ಚಿಕ್ಕ ಈ ತರದ ಬುಕ್ಸ್ ಗಳು ಅವ್ರ ಮನೇಲಿ ಸುಮಾರು ಇತ್ತು. ಹಾಗಾಗಿ ಶಿಶಿರ್ ಲೈಬ್ರರಿ ಕಾರ್ಡ್ ಮಾಡ್ಕೊಂಡ್ ಬಂದಿದ್ದಾನೆ ಸುಮ್ನೆ ಅವನ ಖುಷಿಗೆ ಅಂತ. ಲೈಬ್ರರಿ ಕಾರ್ಡ್ ಅಂತ ಬರ್ದು ನಂಬರ್ ಎಲ್ಲ ಹಾಕಿ ನೋಡಿ ಹ್ಯಾಪಿ ನ್ಯೂ ಇಯರ್ ಅಂತ ಬೇರೆ ಅದರಲ್ಲಿ ಬರ್ಸ್ಕೊಂಡಿದ್ದಾನೆ. ಲೈಬ್ರರಿ ಕಾರ್ಡ್ ಮಾಡಿಸ್ಕೊಂಡು ಬುಕ್ ಅಷ್ಟೇ, ಈ ತರದೇನು ಈ ತರ ಜಸ್ಟ್ ಒಂದು ಇಮೇಜಸ್, ಅದ್ರ ಕೆಳಗಡೆ ಒಂದು ಸ್ಟೋರಿ ಲೈನು, ಈ ತರದ ತುಂಬಾ ಬುಕ್ಸ್ ಗಳಿತ್ತು ಅವ್ರ ಮನೇಲಿ. ಅಟ್ಲೀಸ್ಟ್ ಶಿಶಿರ ಅದನ್ನ ಒಂದೊಂದಾಗಿ ಓದ್ಲಿ ಅಂತ. ಹಾಗಾಗಿ ಒಂದ್ ಬುಕ್ ಕೊಟ್ಟು ಇನ್ನೊಂದ್ ಬುಕ್ ತರೋದು ಅನ್ನೋ ಜಸ್ಟ್ ಲೈಕ್ ಲೈಬ್ರರಿ ಕಾನ್ಸೆಪ್ಟ್ ತರಾನೇ ಅವನಿಗೂ ಕೂಡ ಬುಕ್ಸ್ ಗಳನ್ನ ತಗೊಂಬಂದಿದೀನಿ. ಹಾಗಾಗಿ ಇನ್ನು ಶಿಶಿರ್ ಫುಲ್ ಬಿಸಿ, ಹಾಲಿಡೇಸ್ ಇದ್ರು ಕೂಡ ಪರವಾಗಿಲ್ಲ, ಮನೇಲಿ ಓದಕ್ಕೆ ಹೆಂಗು ಬೇಕಷ್ಟು ಬುಕ್ ಸಿಗತ್ತೆ. ರವೀಶ್ ಹೇಗೂ ಲೈಬ್ರರಿ ಮೆಂಬರ್ಶಿಪ್ ಇದ್ದೇ ಇದೆ, ಶಿಶಿರ್ಗೆ ಇವಾಗ ಇಲ್ಲಿ ಬುಕ್ಸ್ ಗಳು ಸಿಗತ್ತೆ. ಹಾಗಾಗಿ ಸದ್ಯಕ್ಕೆ ಬುಕ್ಸ್ ಗೆ ಏನು ಕೂಡ ತೊಂದ್ರೇನೆ ಇಲ್ಲ. ಇವತ್ತು ನೆಕ್ಸ್ಟ್ ಡೇ ನಿನ್ನೆ ನಾನು ಮತ್ತೆ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ಲಿಲ್ಲ. ಏನ್ ಹೇಳಿ, ಅಲ್ಲಿಂದ ಬಂದ್ಮೇಲೆ ಸ್ನಾನ ಊಟ ಎಲ್ಲ ಆಗೋಷ್ಟೊತ್ತಿಗೆ ಸುಮಾರು ಲೇಟ್ ಆಗಿ ಹೋಗಿತ್ತು, ಸೊ ಬ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ಹಾಗಾಗಿ ಇವತ್ತು ನೆಕ್ಸ್ಟ್ ಡೇ ಕೂಡ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದೀನಿ. ಹೇಗಿದ್ರೆ ಇವತ್ತು ನನ್ನ ಮಕ್ಕಳಿಗೆ ರಜಾ ಇದೆ, ಭಾರತ್ ಬಂದಾಗಿರೋದ್ರಿಂದ ಇಬ್ರು ಮಕ್ಳಿಗೂ ಕೂಡ ರಜಾ ಇದೆ. ಇವತ್ತು ಮಕ್ಳು ಮನೇಲೇ ಇರ್ತಾರೆ, ಹಾಗಾಗಿ ಇವತ್ತು ಸ್ವಲ್ಪ ಮಕ್ಳ ಕಡೆ ಜಾಸ್ತಿ ಫೋಕಸ್ ಮಾಡ್ಬೇಕು. ಏನಾದ್ರೂ ಅವ್ರಿಗೆ ಸ್ವಲ್ಪ ಜಾಸ್ತಿ ಕ್ರಿಯೇಟಿವಿಟಿ ಮಾಡೋ ಅಂತದ್ದು ಏನಾದ್ರೂ ಐಡಿಯಾಸ್ ಮಾಡ್ಕೊಡ್ಬೇಕು. ನೋಡೋಣ ಇವತ್ತು ದಿನ ಹೇಗೆ ಹೋಗುತ್ತೆ ಅಂತ. ಆದ್ರೆ ಅದಕ್ಕಿಂತ ಮುಂಚೆ ತಿಂಡಿ ಅಡುಗೆ ಎಲ್ಲ ಆಸ್ ಯೂಶುವಲ್ ಆಗ್ಲೇಬೇಕು, ಯಾಕಂದ್ರೆ ನನ್ನ ಹಸ್ಬೆಂಡ್ಗೆ ಇವತ್ತು ವರ್ಕಿಂಗ್ ಇದೆ. ಹಾಗಾಗಿ ನೋಡೋಣ ದಿನ ಹೇಗೆ ಹೋಗುತ್ತೆ ಅಂತ. ಶಿಶಿರ್ಗೆ ಇವತ್ತು ರದ್ದಲ್ಲಿ ಟೈಮ್ ಪಾಸ್ ಮಾಡೋದಕ್ಕೆ ಅಂತ ರವೀಶ್ ಕ್ಲೇಮ್ ಮಾಡ್ಕೊಡ್ತಾ ಇದ್ದಾನೆ ತಮ್ಮನ್ಗೋಸ್ಕರ. ಬನ್ನಿ ಹೇಗ್ ಮಾಡೋದು ಅನ್ನೋದನ್ನ ನಿಮ್ಗೂ ತೋರಿಸ್ತೀನಿ, ಯಾಕೆಂದ್ರೆ ನಿಮ್ಗೂ ಕೂಡ ಮಕ್ಕಳು ಮನೇಲಿರೋ ಟೈಮಲ್ಲಿ ಒಂದು ಏನಾದ್ರೂ ಟೈಮ್ ಪಾಸ್ಗೆ ಏನಾದ್ರೂ ಆಕ್ಟಿವಿಟೀಸ್ ಬೇಕು ಅಂತಂದ್ರೆ ಖಂಡಿತವಾಗಿ ಕೂಡ ನೀವು ಇದನ್ನ ಟ್ರೈ ಮಾಡ್ಬೋದು. ರವೀಶ್ ರೆಡಿ ಆಗಿದ್ದಾನೆ ಕ್ಲೇ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋದಕ್ಕೆ. ಏನ್ ಅಂಗಡಿಲಿ ತರೋ ಕ್ಲೇಯಲ್ಲಿ ಕೆಮಿಕಲ್ಸ್ನ ಮಿಕ್ಸ್ ಮಾಡಿರ್ತಾರೆ, ಆದ್ರೆ ನಾವು ಮನೆಯಲ್ಲೇ ಮಾಡಿಕೊಂಡು ಅದನ್ನ ಮಕ್ಕಳಿಗೆ ಆಟ ಆಡೋಕೆ ಕೊಡೋದ್ರಿಂದ ನಿಜಕ್ಕೂ ಕೂಡ ಯಾವುದೇ ತೊಂದರೆ ಕೂಡ ಆಗಲ್ಲ, ಹಾಗೆ ಕೆಮಿಕಲ್ ಎಫೆಕ್ಟ್ ಕೂಡ ಆಗಲ್ಲ. ಏನಾಗ್ತಿದ್ದೀರ ರವೀಶ್? ಮೈದಾ 1 cup ಮೈದಾ ಹಾಕ್ತಾ ಇದ್ದಾನೆ ಬೌಲಿಗೆ. ನೆಕ್ಸ್ಟ್ ಪೌಡರ್ ಸಾಲ್ಟ್ 1/2 cup ಮೈದಾ ಹಿಟ್ಟು, 1 cup ಪೌಡರ್ ಸಾಲ್ಟ್ ಏನಿದೆ ಅದು 1/2 cup ನೀರು, ನೀರು ಬೇಕಾದಷ್ಟು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ನೋಡಿ.
ರವೀಶ್ ಫುಲ್ ಮಿಕ್ಸಿಂಗ್ ಮಿಕ್ಸಿಂಗ್ ಮಾಡ್ತಾ ಇದ್ದಾನೆ. ಇದು ನೀಟಾಗಿ ಮಿಕ್ಸ್ ಮಾಡೋದ್ರಲ್ಲಿ ಇರೋದಷ್ಟೇನೆ ಈ ಹದ ಏನಿದೆ. ಜಸ್ಟ್ ನೀವು ಏನು ಚಪಾತಿ ಹಿಟ್ಟಿನ ಹದಕ್ಕೇನೆ ಜಸ್ಟ್ ಇದನ್ನ ರೆಡಿ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗಿರೋದು. ಇವಾಗ ಇದಕ್ಕೆ ಕಲರ್ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ಸಪ್ರೇಟ್ ಹಂಗೆಲ್ಲ ಮಾಡ್ಕೊಂಡು ಆಮೇಲೆ ಕಲರ್ ಆ್ಯಡ್ ಮಾಡೋದಾ? ಓಕೆ ಓಕೆ. ಆಯ್ತು, ಫೋರ್ ಕಲರ್ಸಾ? ಓಕೆ ಮಾಡು. ಶಿಶಿರ್ ಶಿಶಿರ್ ಸರ್ಪ್ರೈಸ್, ಯಾವ ಕಲರ್ ಚೂಸ್ ಮಾಡುವ? ಬ್ಲೂ ಕಲರ್. ಬ್ಲೂ ಕಲರ್ ಮಾಡಿಕ ನಿನ್ಗೆ ಏನೇ ಮಾಡ್ಲಿ ಬ್ಲೂ ಕಲರ್ ಮಾತ್ರ ಬಿಡಲ್ಲ. ನೀನು ನಿನ್ ಫೇವ್ರೇಟ್ ಆ ಬ್ಲೂ ಕಲರ್. ಕಲರ್ ಇಲ್ಲಿ ವಾಟರ್ ಕಲರ್ ನಾವು ಯೂಸ್ ಮಾಡ್ತಾ ಇರೋದು. ನಾರ್ಮಲ್ ಆಗಿ ಯಾವುದೇ ವಾಟರ್ ಕಲರ್ ಆದ್ರೂ ಕೂಡ ಆಗತ್ತೆ. ಸ್ವಲ್ಪ ಸ್ವಲ್ಪ ಕಲರ್ ಹಾಕಿ ಮಿಕ್ಸ್ ಮಾಡು. ಇನ್ನೊಂದು ಸ್ವಲ್ಪ ಬೇಕು, ಇನ್ನೊಂದು ಸ್ವಲ್ಪ ಕಲರ್ ಬೇಕು. ಇನ್ನು ಚೂರು ಇಷ್ಟು ಇನ್ನು ಚೂರು ಜಾಸ್ತಿ ಬೇಕು. ಹಾ ಅಷ್ಟು ಸಾಕು. ಫಸ್ಟ್ ಮಾಡ್ತೀತ ಏಕ್ ಬ್ಲೂ ಬಾಟಲ್ ಯಾಕೆ ಬ್ಲೂ ಬಾಟಲ್ ಮಿಕ್ಸ್ ಮಾಡಿ ಅಲ್ಲಿ ಕ್ಲೀನ್ ಮಿಕ್ಸ್ ಮಾಡಬೇಕು. ನೋಡಿ ಈಗ ಮ್ಯಾಜಿಕ್ ಆಗಿ ಬ್ಲೂ ಕಲರ್ ಬಂತು. ಮ್ಯಾಜಿಕ್ ಮ್ಯಾಜಿಕ್ ಬ್ಲೂ ಕಲರ್ ಮ್ಯಾಜಿಕ್. ಇವಾಗ ಜಾಸ್ತಿ ಹೊತ್ತು ಮಿಕ್ಸ್ ಮಾಡಕ್ ಅವಾಗ ಮಾತ್ರ ಕಲರ್ ಬರ್ಬೋದು. ಅಮ್ಮ ಮಾಡ್ಲಾ? ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸಿಂಗ್ ಎಲ್ಲ ಇಬ್ಬದಷ್ಟೇ ಕಲರ್ಸ್ ಎಲ್ಲ. ಯಾವ ಕಲರ್ ಮಿಕ್ಸ್ ಮಾಡ್ತೀರೋ ಆ ಕಲರ್ ಕ್ಲೇ ಇವತ್ತು. ನೋಡೀಗ ನೀನ್ ಮಿಕ್ಸ್ ಮಾಡಿದಷ್ಟು ಕಲರ್ ಚೇಂಜ್ ಆಗ್ತಾ ಇದ್ದೌದಾ? ಶಿಶಿರ್ ಯುವರ್ ಫೇವರಿಟ್ ಬ್ಲೂ ಕಲರ್ ರೆಡಿ. ಅದು ಬೇರೆ ಕಲರ್. ಇವಾಗ ಅಲ್ಲಿರೋ ಉಂಡೆಗೆಲ್ಲ ಬೇರೆ ಬೇರೆ ಕಲರ್ಸ್ ಮಾಡುವಾಗಿನ ನೀಟಾಗ ಅಮ್ಮ ಮಿಕ್ಸ್ ಮಾಡ್ತೀನಿ ಬೇರೆ ಕಲರ್ಸ್. ಫೈನಲಿ ಕ್ಲೇ ರೆಡಿ. ಇವಾಗ ನೀವು ಇದರಲ್ಲಿ ಏನ್ ಶೇಪ್ ಬೇಕಿದ್ರು ಮಾಡ್ಬೋದು. ಸಿಂಪಲ್ ಆಗಿ ಮನೆಯಲ್ಲೇ ಮಾಡಿದ್ದು, ಯಾವುದೇ ಕೆಮಿಕಲ್ಸ್ ಮಿಕ್ಸ್ ಇರಲ್ಲ, ಹಾಗಾಗಿ ಮಕ್ಳಿಗೆ ಆಟ ಆಡೋಕ್ ಕೊಡೋದಕ್ಕೂ ಕೂಡ ಏನು ಕೂಡ ಭಯ ಇರಲ್ಲ, ಏನು ರಿಯಾಕ್ಷನ್ ಆಯ್ತು ಅನ್ನಂಗಿಲ್ಲ. ಬರೇ ಮೈದಾ ಹಾಗೆ ಉಪ್ಪು ಅಷ್ಟರಲ್ಲೇ ಮಾಡಿರೋದು. ಇವಾಗ ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಅನ್ನ ಮಾಡೋದನ್ನ ಮಕ್ಳಿಗೆ ಹೇಳ್ಕೊಡ್ಬಹುದು. ಇನ್ನು ರವೀಶ್ ಬೇರೆಲ್ಲ ಕಲರ್ಫುಲ್ ಕಲರ್ಫುಲ್ ಪ್ಲೇಸ್ ನ ರೆಡಿ ಮಾಡ್ತಾ ಇದ್ದಾರೆ. ಈಗ ನಾಲ್ಕು ಕ್ಲೇಗಳು ರೆಡಿ ಆಯ್ತು. ಈಗ ಇದರಲ್ಲಿ ಒಂದು ಲೀಫ್ ಮತ್ತೆ ಒಂದು ಫ್ಲವರ್ ಮಾಡೋಣ ಅಂತ ಮಾಡಿ ತೋರಿಸು. ಶಿಶಿರ್ ಟೋ ಟ್ರ್ಯಾಕ್ ಮಾಡಿ ತೋರಿಸ್ತಾನೆ, ರವೀಶ್ ಫ್ಲವರ್ ಮತ್ತೆ ಲೀಫ್ ಮಾಡಿ ತೋರಿಸ್ತಾನೆ. ಇದಕ್ಕೆ ಪೆಟಲ್ಸ್ ಒಂದು ಮಾಡಿದ್ರೆ ಆಯ್ತು. ನೈಸ್. ಈಗ ಇವ್ರದ್ದು ಈ ಕಡೆ ಕ್ಲೇ ರೆಡಿ ಆಗ್ತಾ ಇದೆ, ಆದರೆ ಈ ಕಡೆ ಕ್ಲೀನಿಂಗ್ ಕೆಲಸ ಏನಿದೆ ಅದು ನಂದು. ಯಾವುದೇ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಲಿ ಏನೇ ಮಾಡಲಿ ಲಾಸ್ಟಲ್ಲಿ ಕ್ಲೀನಿಂಗ್ ಕೆಲಸ ಮಾತ್ರ ಯಾವಾಗಲೂ ನನಗೆ ಬರುತ್ತೆ ಸಾಮಾನ್ಯವಾಗಿ. ಇವರು ಕ್ಲೇ ಮಾಡಿ ರೆಡಿ ಮಾಡೋಷ್ಟರಲ್ಲಿ ನಾನು ಕ್ಲೀನಿಂಗ್ ಕೂಡ ಮುಗಿಸ್ತೀನಿ ಬೇಗ ಬೇಗ. ಶಟಲ್ ಕಾಕ್ ಬ್ಯಾಟ್ ಆಗತ್ತದ ಇವಾಗ.
ಕ್ಲೇ ಮಾಡಿ ಮುಗಿದ ಮೇಲೆ ನಾನು ಬ್ಲಾಗ್ ಅನ್ನೇ ಎಂಡೇ ಮಾಡಿರ್ಲಿಲ್ಲ, ಹಾಗಾಗಿ ಬ್ಲಾಗ್ ಅನ್ನ ಇವಾಗ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅನ್ಸಿಕೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದ.